ಬಂದ ಬಾ ಬಾ ನನ್ನ ಹೆಂಡ್ತಿ ನಿನ್ನೆಂಟಿ ಅದು ಯಾವನನ್ನು ಕರ್ಕ ಬಂದ್ಬಿಟ್ಟು ದೆಯ್ಯ ಅಂತ ತೋರಿಸ್ತಾರೋ ನಾನು ನೋಡ್ಬೇಕು. ಬಾ ಬಾ ಕುಂತ್ಕ ಬಾ. ಇಲ್ಲೇನೆ ನೀಯ ಕರೆಸ್ತೀವಿ ಅಂತ ಹೇಳ್ಬಿಟ್ಟು ಹೋಗವ್ರೆ ಕರ್ಕೊಂಬಿಟ್ಟು ಬರ್ತಾರಂತೆ ದೆಯ್ಯನ. ಬಾ ಕುಂತ್ಕ ಬಾ. ನಾನು ನೋಡಿಲ್ದಿರ ದೆಯ್ಯವ? ಹೇಳು, ನಾನು ನೋಡಿಲ್ದಿರ ದೆಯ್ಯವ? ಇವತ್ತೇನ ನಾನು ಎಂಡ್ರು ಸುಳ್ಳು ಹೇಳಿದೀನಿ ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕು. ಆ ಮನೆಯಾಳಿನಲ್ಲೇ ತುಂಡು ತುಂಡಾಗಿ ಕತ್ತರಿಸ್ಬಿಟ್ಟು ಅವಳನ್ನೇ ದೆಯ್ಯ ಮಾಡಾಕ್ಬಿಡ್ತೀನಿ ನೋಡು. ನಂಗೆ ಯಾಕೋ ನಮ್ಮ ಹೆಂಡ್ತಿಯರು ಸುಳ್ಳು ಹೇಳ್ತಾವ್ರೆ ಅಂತ ಅನ್ನಿಸ್ತಿಲ್ಲ. ಆದರೂ ಆಮೇಲೆ ನಿಜವಾಗೂ ದೆಯ್ಯ ಗಿಯ್ಯನ್ ಕರ್ಕೊಂಬಂದ್ಬಿಟ್ರೆ ಅಂತ ಹೇಳ್ಬಿಟ್ಟು ಒಳ್ಳೊಳಗೆ ನೀನು ಭಯನೂ ಆಯ್ತಾಯ್ತು ನನಗೆ. ಸುಮ್ಕಿರಣ, ನೀನು ಒಳ್ಳೆ ಸಂದ ಕೇಳ್ಬಿಟ್ಟೆ. ನಾನು ಕಾಳ್ದಿರ ದೆಯ್ಯನ ಇವತ್ತು ಕೂಡಿದ್ದಂಗೆ ಕುಂತ್ಕೊಂಡಿದ್ದೀನಿ. ನಾಳೆ ನಾನು ಏನಾರು ಏನು ಹೇಳ್ತಾಳೆ ಹೇಳು, ನೀನು ಕುಡಿದಿದ್ದೆ ಅದಕ್ಕೆ ನೀನು ನೋಡಲಿಲ್ಲ ಅಂತಾಳೆ. ಬೆಳಿಗ್ಗೆಯಿಂದ ದೆಯ್ಯ ನೋಡ್ಬಿಟ್ಟೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೂಡಿದ್ದಂಗೆ ಕುಂತ್ಕೊಂಡಿದ್ದೀನಿ ಗೊತ್ತೇನೋ. ಏನೋ ನನಗಂತೂ ಸುಮ್ಮನೆ ಅನುಮಾನ ಪಟ್ಬಿಟ್ವೇನೋ ಹೆಂಡ್ತಿಗಳ ಮೇಲೆ ಅಂತ ಅನ್ನಿಸ್ತೈತೆ. ಆದರೂ ಅವ್ರು ಅದೇನೋ ಕರ್ಕೊಂಬಿಟ್ಟು ಬರ್ತೀನಿ ಅಂತ ಹೇಳೋರಲ್ಲ, ಕರ್ಕೊಂಡು ಬಂದೇ ಬರ್ತಾರೆ ಬಿಡು. ನನ್ನ ಹೆಂಡ್ತಿ ಸುಳ್ಪುರ್ಕಿ ಇವತ್ತು ಕರ್ಕೊಂಡು ಬರ್ದಿದ್ದಂಗೆ ಇರ್ಲಣ್ಣ ದೆಯ್ಯನ. ನೋಡ್ತಿರು ನಿನ್ನ ಮುಂದೆ ನೀನಿಯ ಬಾರ್ಸ್ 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 ಎತ್ತು ಬಿಡ್ತೀನಿ, ನೋಡ್ತಾ ಇರು ನೀನೇನಿಯ. ಈ ಕೃಷ್ಣ ಹೆಂಗೆ ಅಂತ ನಿನಗೆ ಗೊತ್ತಾಯ್ತದೆ. ವಾ ಬಾ ಬಾ ಪರಿ ಇಲ್ಲವಾ? ಎಲ್ಲೆಲ್ಲಿ ದೆಯ್ಯನ್ ತೋರಿಸು, ಕಾಣ್ತಾನೆ ಇಲ್ಲ. ಅಪ್ಪ ತಂದೆ ಬರ್ತದ ಕುಂತ್ಕ. ವಾ ಯಾರಿಗೋ ಹೇಳ್ಬಿಟ್ಟು ಬೇಸ್ ಹಾಕ್ಕೊಂಡು ರೆಡಿಯಾಗಿರು, ನನ್ನ ಗಂಡನ ಹತ್ರ ಹೋಗ್ಬಿಟ್ಟು ನಾಟಕ ಆಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ಯಾ ಅನ್ನಿಸ್ತದಲ್ವಾ? ಯಾರಿಗಮ್ಮ ಯಾರಿಗೆ ದುಡ್ಡು ಕೊಟ್ಬಿಟ್ಟು ನೀನು ವೇಸ್ ಹಾಕೊಂಬಿಟ್ಟು ಬಾ ಅಂತ ಹೇಳಿದ್ಯಾ? ನಾನು ಕಂಡು ಹಿಡಿಯೋಕ್ಕಿಲ್ವಾ? ನೀನು ವೇಸ್ ಹಾಕೊಂಡು ಕರ್ಕೊಂಬಂದಿದ ತಕ್ಷಣ ಏನಿಯಾ ನನಗೇನು ಗೊತ್ತಾಗಕ್ಕಿಲ್ವಾ? ಹೋಗಿ ನಿನ್ನಂತ ನೀ ಎಷ್ಟು ಜನ ನೋಡ್ಕೊಂಬಿಟ್ಟು ಬಂದಿದ್ದೀನಿ. ದೆವ್ವ ಜೊತೆ ನೀ ಕಬಡ್ಡಿ ಗೋಲಿ ಎಲ್ಲ ಆಡ್ತಾ ಇದ್ದೆ ನಾನು, ಗೊತ್ತಾ? ಅಂಥದ್ರಾಗೆ ನೀನು ಕರ್ಕೊಂಬರ ಯಾವನೋ 3rd ಕ್ಲಾಸ್ನ ನೋಡ್ಬಿಟ್ಟು ಕಂಡು ಹಿಡಿಯೋಕ್ಕಿಲ್ವಾ ನಾನು? ಬುದ್ಧಿ ದೆಯ್ಯ ಕೇಳ್ಬಿಟ್ಟು ಈ ನನ್ನ ಮಗುನ ಹಾಕೊಂಡು ಬೆಂಡೆತ್ತು ಅಂತಲೇ ಹೇಳೋದು ನಾನಂತೂ. ನನಗಂತೂ ಸಹಿಸೋಕ್ಕೆ ನೀ ಆಯ್ತಾ ಇಲ್ಲ. ಈ ನನ್ನ ಮಗ ಎಷ್ಟು ಅಯ್ಯೋ ಅನ್ನಿಸ್ತಾನೆ ನೋಡಿ ನನ್ನ. ಅದು ಅಷ್ಟೊಂದು ಒಳ್ಳೆ ದೆಯ್ಯನೇನಿಯ ಹಾಡ್ಕೊಂಡು ನಗ್ತಾವನೆ. ಬರಲಿ ಸುಮ್ಕಿರ್ ದೆಯ್ಯ, ಆವಾಗ ಗೊತ್ತಾಯ್ತದೆ. ಬರ್ತದ್ರಿ, ನೀವು ದೆಯ್ಯ ಜೊತೆ ಗೋಲಿ ಆಡಿದಿರಲ್ಲ ಆದ್ರೂ ಬರ್ತದಲ್ಲ. ಅದ್ರ ಜೊತೆ ನಿನಗೆ ಗೋಲಿನೂ ಲಗೋರಿ ಎಲ್ಲ ಆಡಿವ್ರಂತೆ ಬಿಡಿ ಬಂದಾಗ. ನೀನು ಯಾ ಪಾಟಿ ನಾಟಕ ಆಡ್ತೀಯ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿಲ್ವಾ? ನಾನು ನೋಡ್ದೆ ಇರೋದಾ? ನಿನ್ನ ನಾಟಕ ನಾನು ಕಂಡಿಲ್ವಾ? ಸರಿ ಬಿಡು, ಇದನ್ನು ನೋಡೇ ಬಿಡೋಣ. ಪಾರಕ್ಕ ಸಿಸ್ಟರ್, ಕೃಷ್ಣ ಕೃಷ್ಣ ಕೃಷ್ಣ, ಅಯ್ಯೋ ನಿಜವಾಗ್ಲೂ ದೆಯ್ಯನ ಕರ್ಕೊಂಡ್ಬಿಟ್ಟವ್ರು ಕಣ್ಲ ಕೃಷ್ಣ. ದೆಯ್ಯ ನೀನು ಬಂದಿದ್ದು ಒಳ್ಳೇದೇನೇ ಆಯ್ತು. ನನ್ನ ಗಂಡ ಹಂಗೇನಿಯ ಪೊದ್ದಿ ಗಂಡ ನಮ್ಮ ಮ್ಯಾಲ್ ಡೌಟ್ ಮ್ಯಾಲ್ ಡೌಟು ಪಡ್ತಾವ್ರೆ. ನನಗಂತೂ ನನ್ನ ಗಂಡನಿಂದ ಜಾಸ್ತಿ ಬೇಜಾರಾಗ್ಬಿಟ್ಟೈತೆ. ಅವನಲ್ಲ ಆ ಭಿಕ್ಷುಕನ ಜೊತೆ ನನ್ನನ್ನು ಕೊಳ್ಸಕ್ಕೆ ರೆಡಿ ಆಗ್ಬಿಟ್ಟಿದ್ದ. ನೀನು ಹೇಳಿದ್ರು ನಂಬ್ತಾನೆ ಹೇಳಿಲ್ಲ. ದೆಯ್ಯ ಬಂದಲ್ಲ ಒಳ್ಳೇದೇ ಆಯ್ತು. ನನ್ನ ಗಂಡನ ಪರಿಚಯ ಮಾಡ್ಕೊಡ್ತೀನಿರೋ. ಯಾವಾಗ್ಲೂ ಅಲ್ಲಿ ಅಗ್ರಿದ್ಯಾ? ಅದು ಟೆನ್ಷನ್ಗೆ ಹಂಗೆ ಜಂಪ್ ಆಗ್ಬಿಟ್ಟೆ ರೀ. ನೀವು ಕೇಳ್ತಿದ್ದಲ್ಲ, ನೀವು ದೆಯ್ಯ ಅಂತಂದ್ರೆ ನಿಮ್ಗೆಲ್ಲ ಸುಲಭ ಅಲ್ವಾ? ನೀವು ದೆಯ್ಯ ಜೊತೆ ಗೋಲಿ ಆಡ್ಕೊಂಡು ಬೆಳೆದೋರಲ್ವಾ? ಅದೇ ದೆಯ್ಯನೇ ನೀಯ ಬಂದೈತೆ, ಕಾಣಿಸ್ತೈತೆ ಅಂತ ಅನ್ನಿಸ್ತೈತೆ ನಿಮ್ಗೆ ಅಲ್ವಾ? ಬನ್ನಿ ಬನ್ನಿ ನೋಡ್ ಬನ್ನಿ, ಮಾತಾಡಿಸ್ ಬನ್ನಿ ಒಂದ್ಕಿತ. ದೆಯ್ಯ ನೀನನ್ ಕಂಡ್ರೆ ನನ್ ಗಂಡನ್ಗೇನ್ ಭಯ ಇಲ್ಲ. ಸುಮ್ಕಿರೆ, ನನ್ ಗಂಡನ್ನ ಇದ್ರಾಗೆ ಬ್ಲಡ್ಡಾಗೆ ಭಯ ಅನ್ನೋದೇನಿಯ ಇಲ್ಲದೆಯ್ಯ, ಎದ್ರು ಕಳೋದೂ ಇಲ್ಲ. ಆದ್ರೆ ನೀನ್ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಸುಮ್ಕೇನಿಯ ಒಂದು ಚೂರು ಡೌಟ್ ಪಟ್ಬಿಟ್ಟಿದ್ದ ಅಷ್ಟೇನಿಯ. ಒಂದ್ ಕಿತ ಬಂದ್ಬಿಟ್ಟು ನನ್ ಗಂಡನ್ಗೆ ಕ್ಲಾರಿಟಿ ಕೊಟ್ಬಿಟ್ಟು ಹೋಗ್ಬಿಡು ಪಾಪ. ಅಬ್ಬಬ್ಬ ಅದು ಸುಮ್ಮನೆ ಮನೆಯಾಳಿ, ಯಾ ಗೋಲಿನೂ ಆಡಿಲ್ಲ ಚೆಂಡು ಆಡಿಲ್ಲ, ಸುಮ್ಕಿರೆ. ಲೇ ಪುದ್ದಿ, ಈ ವಿಷಯ ನಂಗೆ ಮೊದ್ಲೇ ಯಾಕೆ ಹೇಳಿಲ್ಲ? ನೀವ್ ಹೇಳಕ್ ಬಿಟ್ರಲ್ವಾ? ನಾವ್ ಹೇಳಿದ್ರು ನಂಬ್ತಾನೆ ಇಲ್ಲ ನೀವು. ಹಾಯ್, ನನ್ನ ಹೆಸರು ಹೇಳಕ್ಕಿಲ್ಲ ದೆಯ್ಯ ಅಂತ ಹೇಳ್ಬಿಟ್ಟು. ನಿನ್ನ ಹೆಸರೇನು? ನನ್ನ ಗಂಡ ತಲೆ ತಿರುಗಿ ಬಿದ್ದೇ ಹೋಗ್ಬಿಟ್ಟು ಅತ್ಲಾಗೆ ದೆಯ್ಯ ಮಾತಾಡ್ಸಿದ ತಕ್ಷಣ. ಏನು ಇಬ್ರು ತೊಡೆ ತೊಡ್ತಾ ಇದ್ರು. ಕರ್ಕಂಬ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು. ರೀ ಯಜಮಾನ್ರೆ ಇಡ್ರಿ, ಒಂದೇ ಒಂದ್ ಕಿತ ಪಾಪ ದೆಯ್ಯದ ಹತ್ರ ಮಾತಾಡಿ ದೆಯ್ಯ ಬೇಜಾರ್ ಮಾಡ್ಕೊಳಕ್ಕಿಲ್ವಾ? ನಾನ್ ಬರಕಿಲ್ಲ, ದಾದ್ ಬರಕಿಲ್ಲ, ಲೇ ಕಳ್ಸಿ ಆ ಕಡಿಕೆ. ಅಯ್ಯ, ನೀವು ಅನುಮಾನ ಪಟ್ಟಿದ್ದಕ್ಕೆ ತಾನೇ ನಾನು ಬಂದಿದ್ದು. ಇಳಿ ಕೆಳಗಡೆ. ಇಳಿತೀಯೋ ಇಲ್ಲ ನಾನೇ ಮ್ಯಾಕೆ ಬರಲೋ? ನೀನ್ ಬರ್ಲೂ ಬೇಡ, ನಾನು ಇಳಿಯೋದೂ ಇಲ್ಲ. ಅಯ್ಯೋ ಪಾಪ, ನನ್ನನ್ನು ಪರಿಚಯ ಮಾಡಿಸ್ಕೊಳಕ್ಕೆ ನಾನು ಮ್ಯಾಲ್ಗೆಯೇ ಬತ್ತೀನಿ ಬಿಡು. ಹಾಯ್, ನನ್ನ ಹೆಸರು ದೆಯ್ಯ ಅಂತ ಹೇಳ್ಬಿಟ್ಟು. ಲೇ ನಿನ್ನ ಮಾಂಗಲ್ಯ ನಿನ್ನ ಕುಂಕುಮ ಭಾಗ್ಯ ಉಳಿಸ್ಕಳೆ. ಪರವಾಗಿಲ್ಲ ಬಿಡಿ, ಉಳಿಸ್ಕೊಂಡಿದ್ದೀನಿ ನಾನೇನು. ನೀವೇ ಕೇಳಿದ್ರಲ್ಲ ಮಾತಾಡಿ ಅಂತ ಹೇಳ್ಬಿಟ್ಟು ಮಾತಾಡಿ ಒಂದ್ ಕಿತ್ತ ದೆಯ್ಯದ ಹತ್ರ. ನಿಮ್ಗೆ ಅನುಮಾನ ಶಾನೆ ಅಲ್ವಾ? ನಮ್ ತಾಯಣೆಗೂ ನಂಗೆ ಅನುಮಾನ ಇಲ್ಲ ಕಣ್ಲೆ. ನಿಜವಾಗ್ಲೂ ನಿನಗೂ ದೆಯ್ಯಕ್ಕೂ ಪರಿಚಯ ಐತೆ ಅಂತ ನನಗೆ ಗೊತ್ತೇ ಇರ್ಲಿಲ್ವಲ್ಲೇ. ಏನ್ಲಾ ಬಡಿತದೆ? ಹೆಂಡತಿ ಮೇಲೆ ಅನುಮಾನ ಪಡ್ತೀಯನ್ಲಾ? ಇಲ್ಲ ಕನ್ನಡ, ನಮ್ಮ ತಾಯಣೆಗೂ ಪಡಕಿಲ್ಲ ಕನ್ನಡ. ಬಿಟ್ಬಿಡು ಕನ್ನಡ, ಏನೋ ಕುಡ್ಕೊಂಡು ಮಾಡ್ಕೊಂಡು ಆರಾಮಾಗಿದ್ದೆ. ಇವಳಿಂದನೇ ನನ್ನಿಂದ ನಂದೇ ತಪ್ಪಾಗ್ಬಿಡ್ತು ಬಿಡೋಣ. ಏನ್ಲ ಬಿಡೋದು? ನಿನ್ನ ಹೆಂಗ್ ಬಿಡಕೈತದ ಹೇಳು? ಪಾಪ ನೀನು ದೆಯ್ಯಗಳ ಜೊತೆ ಎಲ್ಲ ಗೋಲಿ ಆಡ್ ಬೆಳ್ದನಲ್ವಾ? ಬಾ ಬಾ ಕೆಳಗಡೆಗೆ ಬಾ. ಅದು ಹೆಂಗ್ ಗೋಲಿ ಆಡೋದು ಬಾ ಹೇಳ್ಕೊಡ್ ಬಾ ನನ್ಗೂನುವೆ. ನಮ್ಮ ತಾಯಣೆಗೂ ಗೋಲಿ
ಗೋಲಿ ಆಡಿಲ್ಲ, ದೆಯ್ಯನೇ ನೋಡಿಲ್ಲ ಕಣಣ್ಣ. ನಾನು ಸುಮ್ಕೆ ನೀ ಸುಳ್ಳು ಹೇಳ್ಬಿಟ್ಟೆ ಅಷ್ಟೇ ನೀನಿಯ. ಭಯ ಆಯ್ತಾಯ್ತು ಕಣಣ್ಣ ನೀನು ನೋಡಿದ್ರೆ ನೀನಿಯ. ನಾನು ಎಂಡ್ರು ವೇಸ್ ಹಾಕಿಸ್ಕೊಂಡು ಯಾರನ್ನ ಕರ್ಕೊಬತ್ತವ ಕಂಡಿಡಿಬೋದು ಅಂತ ಕುಂತ್ಕೊಂಡಿದ್ದೆ ಕಣಣ್ಣ. ನಿಜವಾದ ದೆಯ್ಯನೇ ಬರ್ತದೆ ಅಂತ ನನ್ನ ಕನ್ಸು ಮನ್ಸಾಗ ಅನ್ಕೊಂಡಿಲ್ಲ. ಲೋ ನನ್ನ ಮಗನೇ ಇವನು ಮನೆ ಕಂಡೇ ಬಿಟ್ಟ. ನನಗನ ತಲೆ ಸುತ್ತ ಬರ್ಬಾರ್ದಾಗಿತ್ತ. ನನಗೆ ತಲೆ ಸುತ್ತ ಬರ್ದಿದ್ದಂಗೆ ಈ ನನ್ನ ಮಗನ ತಲೆ ಸುತ್ತ ಬಂದೈತಲ್ಲ. ಅಯ್ಯೋ ನಾನು ತಲೆ ತಿರುಗ್ಬಿಟ್ಟು ಬಿದ್ಬಿಟ್ಟಿದ್ರೆ ಈ ದೆಯ್ಯನ್ ನೋಡೋದನ್ನ ತಪ್ಪದ. ಒಂದು ಕಿತ ನನ್ನ ಕೈಯಾಗ ತಗ್ಲಾಕೊಂಡಿದ್ಯಾ ಅಂತಂದರೆ ಬಿಡ ಮಾತೇ ಇಲ್ಲ. ಬಾ ಇಳಿದು ಬಾ ಕೃಷ್ಣ, ಇಳಿದು ಬಾ. ಲೋ ಎದ್ದೊಳ್ಳ, ನನಗೂ ತಲೆ ಸುತ್ತ ಬರಂಗೆ ಏನಾರ ಒಂದು ಕೊಡ್ಬೇಕಿತ್ತಾನೆ. ನೀನೊಬ್ಬನೇ ತಲೆ ತಿರುಗಿ ಬಿದ್ಬಿಟ್ರೆ ಹೆಂಗ್ಲಾ? ನಾನು ತಲೆ ತಿರುಗಿ ಬಿದ್ಬಿಡೋಣ ಅಂದ್ರೆ ನಂಗೆ ಗೊತ್ತಾನೆ ಇಲ್ವಲ್ಲ. ಎದ್ದೊಳ್ಳ ಲೋ, ಎದ್ದೊಳ್ಳ. ಹತ್ರಕ್ಕೆ ಬಾ, ಇಲ್ಲಿ ಬಾ ಹತ್ರಕ್ಕೆ. ಎಂಟಿ ಮೇಲೆ ಅನುಮಾನ ಪಡ್ತೀಯಾ? ಇಲ್ಲ ಕಣಣ್ಣ, ನಿನ್ ಮೇಲಣೆ ನನ್ನ ಮೇಲಣೆ ನಮ್ಮ ತಾಯಣೆ ನಾನು ಅನುಮಾನ ಪಡಕ್ಕಿಲ್ಲ ಕಣಣ್ಣ. ಇನ್ನೊಂದು ಕಿತ ಅನುಮಾನನೇ ಪಡಕ್ಕಿಲ್ಲ ಕಣಣ್ಣ. ಇಲ್ಲದಯ್ಯ, ಯಾವಾಗೂ ನನಗೆ ಅನುಮಾನ ಪಡ್ತಿರ್ತಾನೆ ನನ್ನ ಮೇಲೆ. ಅಷ್ಟು ಸಾಲದು ಅಂತ ಹೇಳ್ಬಿಟ್ಟು ಕುಡ್ಕೊಂಡು ಬಂದು ನನ್ನ ಮುಂದೆ ನೀನು ಜೋರು ಮಾಡ್ತಾನೆ. ಎಷ್ಟು ಜೋರು ಮಾಡ್ತಾನೆ ಗೊತ್ತಾ? ಲೇ ಮನೆಯಾಳೆ ಸುಮ್ಕಿರೆ, ಇಲ್ದಿರ ಪಿಟಿಂಗ್ ಎಲ್ಲ ಇಕ್ತಿದೆಯಲ್ಲೇ ನೀನು. ಇಲ್ಲಿ ನನಗೆ ಈಗಲೇ ಕೈಕಾಲು ನಡುಕ್ತಾವೆ. ಅಂಥದ್ರಾಗ ಇವಳು ಬೇರೆ ದಯ್ಯ ಇಲ್ಲ. ಅವಳು ಹೇಳೋದೆಲ್ಲ ಸುಳ್ಳು. ನಾನೆಂದು ಅವಳಿಗೆ ಏನು ಕಾಟ ಕೊಡೋಕ್ಕಿಲ್ಲ, ಕುಡಿಯೋಕ್ಕೆ ಇಲ್ಲ ನಾನು. ನೋಡೋ ಪಾರಕ್ಕ ನನ್ನ ತಂಗಿ ಇದ್ದಂಗೆ, ಸರಿನಾ? ನನ್ನ ತಂಗಿನೋ ಅಕ್ಕನೋ ಅಂತ ಅನ್ಕ. ಇನ್ನೊಂದು ಕಿತ ಏನಾರ ಡೌಟ್ ಪಟ್ಬಿಟ್ಟು ಆ ತಿರ್ಪೆ ಹಿಂದೆ ಹೋಗು, ಅವನಿಂದೆ ಹೋಗು, ಇವನಿಂದೆ ಹೋಗು ಅಂತ ಕಳಿಸಿದ್ರೆ ನಾನೇ ಒಂದೇ ಕಿತ್ತ ಬಂದ್ಬಿಟ್ಟು ಇಲ್ಲೇನಿಯಾ ನೀನು ವಿಚಾರಿಸ್ಕೊಂಡ್ಬಿಟ್ಟು ಹೋಗ್ಬೇಕಾಯ್ತದೆ. ಏನು ಹೇಳು? ವಿಚಾರಿಸ್ಕೊಂಡು ಹೋಗ್ಬೇಕಾಯ್ತದೆ. ಗೆಪ್ತಿ ಇಟ್ಕೊಂಡಿರೋ. ಈ ದೆಯ್ಯ ಅನ್ನೋನು ಯಾವಾಗೂ ಇರ್ತಾನೆ. ಭಾರಿ ಅಕ್ಕ ಕರೆದಾಗೆಲ್ಲನೂ ಬರ್ತಾ ಇರ್ತೀನಿ, ಒಯ್ತಾ ಇರ್ತೀನಿ. ಅಷ್ಟೇ ಅಲ್ಲದಯ್ಯ, ಇವನೇನು ಹೊಸಿ ಹಿಂಸೆ ಕೊಡ್ತಾನ. 10 ರೂಪಾಯಿ ಮನೆಗೆ ತಂದ್ಬಿಟ್ಟು ದುಡ್ದಾಕಲ್ಲ ನನಗೆ. ಇಲ್ದಿರೋದೆಲ್ಲ ಬರೀ ತಲೆ ತಿಂತಾನೆ. ಆಮೇಲೆ ನಮ್ಮ ಮನೆಗೆ ಹೋಯ್ತೀನಿ ಅಂದ್ರೂ ಕಳ್ಸೋಕ್ಕಿಲ್ಲ, ದುರಾಂಕಾರ ಮಾಡ್ತಾನೆ. ಎಷ್ಟು ಹೇಳಿದ್ರು ಅಷ್ಟೇ ಇವನಿಗೆ. ಲೇ ಬಿಟ್ರಿ, ಕುಂಕುಮ ಭಾಗ್ಯನ ಉಳಿಸ್ಕಳೆ ನೀನು. ಕಳ್ಕತ್ತಿದೆಯಲ್ಲೇ. ಅಯ್ಯೋ ನಾನು ನಿನ್ನ ಕರಿಮಣಿ ಮಾಲೀಕ ಕಣ್ಲೆ, ಕಳ್ಕಬೇಡ ದಯ್ಯ. ದಯ್ಯ ಹಂಗೆಲ್ಲ ನೋಡ್ಬೇಡ. ಲುಕ್ ನೋಡಿದ್ರೆ ಭಯ ಆಯ್ತದೆ. ಇನ್ನೊಂದು ಗಿತ್ತ ನಮ್ಮ ತಾಯಣೆಗೂ ಇವಳು ತಂಟೆಗೆ ಹೋಗಕ್ಕಿಲ್ಲ. ಬಾಯಿ ಮುಚ್ಕೊಂಡು ಬಾಯಿಗೆ ಬೀಗ ಹಾಕೊಂಡು ಇದ್ಬಿಡ್ತೀನಿ, ಒಂದು ಮೂಲೆಗೆ ಇದ್ಬಿಡ್ತೀನಿ ದಯ್ಯ ನಾನು. ಅಣ್ಣ ನಿನ್ನ ದಯ್ಯದ ಜೊತೆ ಎಲ್ಲ ಗೋಲಿ ಆಡ್ತಿದ್ದೆ ತಾನೇ? ಆಡೋಣ ಒಂದೇ ಒಂದು ಕಿತ. ಸುಮ್ಕಿರ್ತಾಯಿ ಪೊದ್ದು, ಸುಮ್ಕಿರೋ. ಗೋಲಿನೂ ಇಲ್ಲ, ಬುಗ್ರಿನೂ ಇಲ್ಲ. ನಿನ್ನಂಗೆ ನೋಡ್ಬಿಡದಯ್ಯ, ನಾನು ಹೊಂಟೋಯ್ತೀನಿ. ಈಗಲೇನೇ ಹೊಂಟೋಯ್ತೀನಿ, ಸಾಕು. ನಂಗೆ ಯಾರು ಸವಸನೂ ಬೇಕಿಲ್ಲ, ಹೋಯ್ತೀನಿ. ಇನ್ನೊಂದು ಕಿತ ಏನಾರ ದೆಯ್ಯನ್ ಕರ್ಸು. ನೀನು ಯಾರನ್ನ ಲವ್ ಮಾಡ್ತಿದ್ಯಾ, ಯಾರಿಂದೆ ಒಯ್ತಾ ಇದೆಯಾ, ಹಿಂಗೆ ಏನಾರ ಕೇಳದೆ ಅನ್ನೋ ಪೊದ್ದುಗುನು ಹಂಗೆ ಪಾರಕ್ಕಂಗೆ ನೀನು ಇಲ್ಲೇ ತುಳಿದ್ಬಿಟ್ಟು ಮುಗ್ಸಾಕ್ಬಿಡ್ತೀನಿ. ಇಲ್ಲ ಬಂದ್ಬಿಡು ನನ್ನ ಜೊತೆ, ಹುಣಸೆ ಮರದಾಗೆಲ್ಲ ಹಾರಾಡ್ಕೊಂಡಿರೋಣ. ಇಲ್ಲದಯ್ಯ, ನಂಗೆ ಇನ್ನೂ ಭಾಳ ಕೆಲಸ ಐತಿಲ್ಲಿ. ನಾನು ಹಿಂಗೆಲ್ಲ ಬರೋಕ್ಕಿಲ್ಲ. ನಾನು ಇನ್ನೊಂದ್ಕಿಂತ ಎಂಟಿ ಮೇಲೆ ಅನುಮಾನನೇ ಪಡೋಕ್ಕಿಲ್ಲ, ಹೋಯ್ತೀನಿ. ಹಲೋ, ಅಲ್ಲ ಕುಜ್ಮಿ ಅಣ್ಣ, ನಿಮ್ಗೆ ಇನ್ನೂ ಏನಾದ್ರೂ ಡೌಟ್ ಏನಾದರೂ ಐತಾ? ಇಲ್ಲ ಇಲ್ಲ ಇಲ್ಲ, ನನಗೆ ಯಾವ ಡೌಟ್ ಇಲ್ಲ. ಕೃಷ್ಣ ಕೃಷ್ಣ, ನಾನು ಬಿಟ್ಬಿಟ್ಟು ಎಸ್ಕೇಪ್ ಅದನ್ನ ಮನೆಯಾಳ. ನನಗೆ ಯಾವ ಡೌಟು ಇಲ್ಲ ಕಣಣ್ಣ. ನಿನಗೆ ಚಿಂದಂತ ಎಂಟಿ ಸಿಕ್ಕೋಳೆ ಕಣ್ಲ. ಚಿನ್ನನೇ ಅವಳು, ಪುಟವಿಟ್ಟ ಚಿನ್ನ ಅಂತ ಹೇಳ್ತಾರಲ್ಲ, ಅಂಥ ಚಿನ್ನನ ಯಾವತ್ತೂ ಕಳ್ಕೊಂಡು ದೂರ ಮಾಡ್ಕೊಂಡು ಹಾಳು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಡ. ಪೊದ್ದು ಯಾವತ್ತಿದ್ರೂ ಒಳ್ಳೆಯನೆಯ. ನನಗೆ ಗೊತ್ತು ಪೊದ್ದು ಏನು ಅಂತ ಹೇಳ್ಬಿಟ್ಟು. ಅವಳು ಒಳ್ಳೆ ಮನಸ್ಸು, ಅವಳು ಒಳ್ಳೆತನ ಅವಳನ್ನ ಎಲ್ಗೋ ಕರ್ಕೊಂಡೋಯ್ತದೆ. ನಿನ್ನ ಥರ ಅನುಮಾನ ಪಟ್ಕೊಂಡು ಜೀವನ ಪೂರ್ತಿ ಒಬ್ರ ಹತ್ರ ಮಾತಾಡಿದ್ರು ಅನುಮಾನ ಪಟ್ಕೊಂಡು ಇದು ಮಾಡ್ಕೊಂಡಾದ್ರೆ ಅದು ಜೀವನ ಅನ್ನಿಸ್ಕೊಳ್ಳಲ್ಲ. ಒಬ್ರ ಮೇಲೆ ಒಬ್ರಿಗೆ ನಂಬಿಕೆ ಇರಬೇಕು ಕಣ್ಲ, ನಂಬಿಕೆ ಇರಬೇಕು, ಸರಿನಾ? ಬಿಡು, ನಿನಗೇನು ಗೊತ್ತಾಗ್ತದೆ? ಪ್ರೀತಿ ಕಳ್ಕೊಂಡಿರೋ ನನ್ನಂತರೂ ಗೊತ್ತಾಯ್ತದೆ ನೋವೇನು ಅಂತ. ತೆಪ್ಪಾಯ್ತು. ಸರಿ ಪದ್ದು, ಸರಿ ಪರಕ್ಕ, ನಾನಿನ್ನು ಬರ್ತೀನಿ, ಸರಿನಾ? ಅವಶ್ಯಕತೆ ಬಿದ್ದಾಗ ಕರೀರಿ, ನಿಮ್ಗೆ ಯಾವಾಗೂ ಬಂದು ಸಹಾಯ ಮಾಡ್ತೀನಿ. ಥ್ಯಾಂಕ್ಸ್ ದಯ್ಯ, ಥ್ಯಾಂಕ್ ಯು ಸೋ ಮಚ್. ನನ್ನ ಗಂಡಂಗೆ ಸರಿಯಾಗಿ ಬುದ್ಧಿ ಕಲಿಸ್ತೆ. ಇನ್ನೊಂದು ಕಿತ ನನ್ನ ಗಂಡ ಕರೆಸು ಮಾಡು ಅಂತ ಅಂದ್ಲಿ, ಆವಾಗ ಮಾತಾಡ್ತೀನಿ. ಇರೋದೊಂದು ಜೀವ, ಒಂದು ಕಿತ ಕಳ್ಕೊಂಡ್ಮೇಲೆ ನಂತರ ದೆಯ್ಯಾಗೋಗ್ಬಿಡ್ತೀರ. ತುಂಬಾ ಕಡಿಮೆ ಇರೋದು ಜೀವನ. ಖುಷಿಯಾಗಿ ಆರಾಮಾಗೆ ನೆಮ್ಮದಿಯಾಗಿ ಕಳೆದ್ಬಿಡಿ. ನಂತರ ದೆಯ್ಯ ಆದಮೇಲೆ ಅಲ್ಲಿ ಇಲ್ಲಿ ಅಲ್ಕೊಂಡ್ರದೆಲ್ಲ ಮಾಮೂಲಿ, ಏನು ಮಾಡೋಕ್ಕಾಗಿಲ್ಲ. ಈಗ ನಾನು ತಿನ್ನಬೇಕು ಅಂದ್ರೂ ತಿನ್ನೋಕ್ಕಾಗಲ್ಲ, ನಂಗೆ ಬೇಕಾದವ್ರ ಜೊತೆ ಇರಬೇಕು ಅಂದ್ರೂ ಇರೋಕ್ಕಾಗಕ್ಕಿಲ್ಲ. ನಮ್ಮ ಥರ ನೀವು ಆಗೋದು ಬೇಡ, ಖುಷಿಯಾಗಿರ್ರಿ. ನಾನು ಇನ್ನು ಬರ್ತೀನಿ. ಆಯಿತು ದಯ್ಯ.